ಯವ್ವ ಸಾವುಕಾರ್ತಿ, ಹಂಗೆಲ್ಲ ಹಠ ಮಾಡಬಾರ್ದವ್ವ. ಇಲ್ಲ ಪರವ, ಏನ್ ಮಾಡಿದ್ರೆ ಏನೈತಿ? ನಾನು ಈ ಮನೆ ನಾಲ್ಕು ಗೋಡೆಯಾಗಿರೋದು ತಪ್ಪಿದ್ದಲ್ಲ. ಬಾ ಅಂತ ನನ್ನ ಕಾಡ್ಬೇಡ ಪರವ. ಕುಂತಲ್ಲ ಕುಂತ್ರ ಚಿಂತೆ ಹೆಚ್ಚಾಕೈತ ನನ್ನವ್ವ. ಹೊಚ್ಚಲ ದಾಟಿ ತುಸು ಹೊರಗೋದ್ರ ಮನಸ್ಸು ಹಗರಾಕ್ತೈತಿ. ಇಂದು ಶ್ರಾವಣ ಸೋಮವಾರ, ಮರಡಿ ಬಸವಣ್ಣಗ ಹಣಕಾಯಿ ಮಾಡಿಸ್ಕೊಂಬರ ನಡಿ. ನಾ ಒಲ್ಲೆ ಅಂತ ಹೇಳಿಲ್ಲ ನಿನ್ಗ? ಯವ್ವ, ನಿನ್ನ ಮನೆತನಕ್ಕ ಒಳ್ಳೇದಾಗೋದಿದ್ರ ಆ ದೇವ್ರ ದಯದಿಂದನ. ಹಂಗೆಲ್ಲ ಮಾಡಬಾರ್ದ ಯವ್ವ. ನಡಿ, ಒಡವಿ ವಸ್ತ್ರ ಹಾಕೊಂಡು ತಯಾರಾಗು. ಹೆಣ್ಣಿಗೆ ಕರೆ ಬಂದ್ರು ವಸ್ತ್ರ ಒಡವಿ ಅಂದ್ರ ಮಕ್ಕಳ ಅಲ್ಲೇನ ಪರವ. ಒಂದ ಒಂದು ಕೂಸಿದ್ದಿದ್ರ ಬಂಡಿ ಮುಂದಿನ ಬಂಗಾರದ ಕಳಸ ಇದ್ದಂಗ. ಆದ್ರ ಅಂತ ಒಂದು ಕೂಸನ್ನ ಯಾಕ ಕರುಣಿಸ್ಲಿಲ್ಲ ಮರಡಿ ಬಸವಣ್ಣ? ಮಗಳ, ಯಾ ಯಾ ಕಾಲಕ್ಕ ಯಾರ್ಯಾರ್ಗ ಏನೇನು ಕೊಡ್ಬೇಕು ಅನ್ನೋದನ್ನ ಲೆಕ್ಕ ಹಾಕಿಟ್ಟಿರ್ತಾನ ಆ ದೇವ್ರು. ಅವ ಯಾರ ರೂಪದ ಕಾಣಿಸ್ಕೊಂತಾನಂತ ಹೇಳಾಕ್ ಬರೋದಿಲ್ಲ. ಮುಂದಿನ ಶ್ರಾವಣದೊಳಗ ಅವನ ದಯದಿಂದ ನಿನ್ನ ಕೈಯಾಗ ಒಂದು ಕೂಸಿ ಯಾಕೆ ಆಡಬಾರದು? ಹಿಂಗಂದಿ ನಿನ್ನ ಬಾಯಾಗ ಸೇರ್ ಸಕ್ರಿ ಹಾಕ್ಬೇಕು ನೋಡು. ಆತವಾ, ನಾ ತಯಾರಕ್ಕೇನೆ. ನನ್ನ ಜೀವನದಾಗ ಎಂದೂ ಕಂಡಿರದ ಕಣ್ಯೋ. ಅಲ್ಲಲ್ಲಿ ಅಂತೂ ನೀನು ಒಡಪನಾಗ ಮಾತಾಡೋದ್ ಕಲ್ತಿ ಏನು? ಏನ್ ಕಂಡಿಲೆ ಗೆಳೆಯ? ಏನ್ ಅಂದ, ಏನ್ ಚಂದ! ಕಪ್ಪು ಕಾವಳದಾಗ ಮಿಂಚು ಹೊಡೆದಂಗ ಆತು ಆಕಿ ನೋಡ್ದಾಗ. ರತಿ ರತಿ ಅನ್ನೋದನ್ನ ಕೇಳಿದ್ದಲೆ ನೋಡ್ದಂಗ ಆತಿವತ್ತ. ಒಂದ್ ಅರ್ಗಳಿಗ್ಯಾಗ ಏನ್ ಪರಿ ಆವರಿಸ್ಯಾಳ ನನ್ನ ಮೈ ಮನಸ್ಸನ. ಏನತ್ತೆ, ಎರಡ್ ದಿನದ ನೀ ಸಂಜೆಗ್ ಮನ್ಯಾಗ ಕಾಣೋದಿಲ್ಲಲ್ಲ ಬೇ, ತಾಟ್ ಹಚ್ಚಿಟ್ಟು ಹೋಗ್ಬಿಟ್ಟಿರ್ತಿ.
ಏನ್ ಕೇಳ್ತೀವತ್ತಮ್ಮ ನಿಮ್ಮ ಅತ್ತಿದೀಗ ಸಡಗರ? ಏನೋ ಮಾವ ಅಂಥ ಸಡಗರ? ಏ ನಿಮ್ಮ ಅತ್ತಿಗ ಮೊದಲಿನ ಹೆಣ್ಮಗಳಿಲ್ಲಪ್ಪ. ಸಾವುಕಾರ್ತಿಗಳ ಸಾವುಕಾರ್ತಿ. ಹಾ ಏನು ತುಸು ದಿನ ಆತು ಅಂದ್ರೆ ಕಾಯಂ ಅಲ್ಲಿಗೆ ಇದ್ದು ಬಿಡು ಪೈಕಿ ಈಕಿ. ಅಯ್ಯ ಶಿವನ ಇಲ್ಲೇನೈತಿ ಆರಾಣಿ ಅಡಗಿ ಮನೆಯಾಗ ಪಾವಲಿ ಪಡ್ಸಲ್ಯಾಗ. ಮಾವೇನೋ ಹೇಳ್ತಾನಲ್ಲ ಬೇ ಸಾವುಕಾರ್ತಿ ಅಂತ. ಏನಿಲ್ಲ ಹೇಳತ್ತಮ್ಮ, ನಗಲೇರ್ ಶೆಟ್ರು ವ್ಯಾಪಾರಕ್ಕಂತ ಬಳ್ಳಾರಿ ಹೋಗ್ಯಾರ, ಮತ್ತ ಸಾವುಕಾರ್ತಿ ಗಂಗವ್ವ ಮನ್ಯಾಗ ಒಬ್ಬಾಕಿನ ಅಕ್ಕಳ, ಹಿಂಗಾಗಿ ರಾತ್ರಿ ಆಕಿ ಜೊತೆಯಾಗಿ ಮಕ್ಕೊಳಕ್ಕ ನಾನ ಹೋಗಿರ್ತೀನೇನಪ್ಪ ವಾಡಕ್ಕ. ಹೌದೇನಬೆ? ಅಂದಂಗ ನಿನ್ನೆ ಗುಡಿಗೇನಾರು ಹಣಕಾಯಿ ಮಾಡ್ಸಕ್ ಹೋಗಿದ್ರೇನಬೆ? ಹೌದ ಯಪ್ಪ. ನಿನ್ ಕೂಡ ಬಂದಿದ್ಲಲ್ಲ ಆಕಿನೇನಬೆ ಸಾವುಕಾರ್ತಿ? ನೋಡಿದ್ನಳಬೆ? ನೋಡಿದೆ ತಮ್ಮ. ಪರವಾಗಿ ಹುಟ್ಟಬೇಕಾಗಿತ್ತು. ಯಾಕೋ ಅಂದ್ರ ಎತ್ತ ಮಜಾ. ಎಂಥ ಮಜಾನ? ವಾಡೇದ ಮಜಾ ಅನಲೆ. ಏಯ್ ಹೇಳು ಹಂಗಿದ್ರ ಬಿಚ್ಚ ಮಗ್ಯಾಗ ಹೇಳು. ಕೇಳ ಅನುಭವಿಸೋದಲ್ಲಪ್ಪ ತಮ್ಮ, ಅದು ನೋಡ ಅನುಭವಿಸೋದು. ಸರಿ ನೋಡ್ ಹಂಗಾರ, ನಂದು ಒಂದಿಟ್ ಕೈ. ಯಪ್ಪ ಇಂಥ ಕೈ ಎಲ್ಲೋ ನಾ ನೋಡಂದಿದ್ದು. ಮತ್ತ ಆ ವಾಡೆದಾಗಿನ ಸಾವುಕಾರ್ತಿ ಬಂಗಾರದಂಥ ಮೈ. ಸಾವುಕಾರ್ತಿನ? ಅದನೋ ಮಾರಾಯ. ಎರಳಿ ನೋಟದಂಥ ಹೆಣ್ಣ, ಸಿಂಹದಾಂಗ ನಡ ಸಣ್ಣ. ಹೌದಾ? ಏ ಗೆಳೆಯ ನೋಡ್ಬೇಕಲ್ಲ. ಆಹಾ ನೋಡ್ವಂತ್ಯೋ ನೋಡ್ವಂತಿ. ಕಡಿ ಶ್ರಾವಣ ಸ್ವಾಮಾರ್ದಿನ ಗುಡಿಗ್ ಬಂದೇ ಬರ್ತಾಳ ನನ್ ಬಂಗಾರದ ಕೊಂಬಿ ನೋಡ್ವಂತ್ಯೋ, ನಿನ್ ಕಣ್ ಮುಟ್ಟ ನೋಡ್ವಂತಿ. ಹಂಗಾರ ಈ ಕಣ್ಣ ಹಿಂಗಾ ತೆಗೆದು ಕುಂತಿರ್ತೀನು ರಾತ್ರೆಲ್ಲ. ಏನಲ್ಲಿ ನನಗ್ ಬೀಳೋ ಬಣ್ಣ ಬಣ್ಣದ ಕನಸುಗಳನ್ನ ನೀ ಕದಿಬೇಕಂತಿ? ಛೇ ಇಲ್ಲೋ ಗೆಳೆಯ, ನಿನಗಂತಹ ದ್ರೋಹ ಎಂದೂ ಬಗೆಯೋದಿಲ್ಲೋ ಈ ನಿನ್ ಬಾಳ್ಯ. ಬೇಕಾದ್ರ ನಿನ್ನ ಕನಸುಗಳಿಗೆ ಇನ್ನಷ್ಟು ಬಣ್ಣ ಬೆರೆಸ್ತೀನಿ. ಇದ ಮಾತು ಖರೆ ಆದ್ರ ಗಳ ಅನ್ಮಲ್ಗ ಹಂಗಾರ. ಯಾಕಂದ್ರ ನಾಳೆ ಗಡಾನ್ ಎದ್ದು ನಾಕ್ ನಾಕ್ ಸರಿ ಜಡಕ ಮಾಡಿ ಗಂಧಣ್ಣಿ ಹಚ್ಕೊಂಡು ಗಮ್ ಅಂತ ಹೋಗ್ಬೇಕಲ್ಲ ನಿನ್ ಬಂಗಾರದ ಗೊಂಬಿ ನೋಡಕ್ಕ. ಈ ಸಾರಿ ನಾನೀ ಅನ್ನೋ ಪೈಲ್ವಾರೆಲ್ಲ ಬರ್ತಾ ಅಂತಲ್ಲೋ. ಬರ್ಲಿ ಬರ್ಲಿ, ಹಂಗಲ್ ಜಂಗಿ ಕುಸ್ತಿ ಅಂದ್ರ ಹಂಗ ತಿಳಿದಾರ ನನ್ನ ಮಕ್ಕಳು. ಹೋದರ್ಸ್ ಬಂದಿದ್ವಿಯಲ್ಲ ಅವಳಿಗೋಳ. ಗಂಡು ಕುಸ್ತಿ ಅವ್ರ ಅಲ್ಲ, ಅವರು ಕತ್ತಲು ಕುಸ್ತಿ ಮಂದಿ. ಬರ್ಲಿ ಬಿಡು, ಬೇಕಾದ ಮಕ್ಳು ಬರ್ಲಿ, ಬಂದ ಮಕ್ಳಿಗೆಲ್ಲ ಮುಗಿಲು ತೋರ್ಸಕ್ಕೆ ಬಿಡವನ. ಬರೋಬ್ಬರಿ ನಿನ್ನ ಮಾತು ಖರೆ ಐತಿ, ಹಂಗಾರ ಬಾತಮ್ಮ. ಯವ್ವಾ ಎಷ್ಟು ಚಂದ ಕಾಣ್ತೀಯ ನನ್ನ ಮಗಳ. ನೀ ಯಾವಾಗ್ಲೂ ಹಿಂಗ ಕುಲಕುಲ ನಕ್ಕೊಂತಿರೋ ಹಂಗ ಮಾಡ್ಲಿವಾ ಆ ಮರಡಿ ಬಸವಣ್ಣ. ಯಾಕ ಪರವ, ನಿಂದೇನ್ ಸಿಂಗಾರ ಕಮ್ಮಿ ಐತಂದಿ? ನಂದೇನೈತೆ ಯವ್ವ, ಆಗೇತಿ ಹೋಗೇತಿ. ನಿನ್ನ ಮಾತು ಹಂಗಲ್ಲ, ಇದ ಇನ್ನು ಶುರುವಾಗೇತಿ ನಿನ್ನ ಸುಖದ ಬಾಳೆವು. ಪರವ ಏನ ತಾಯಿ ಅಂದಂಗ ಮನೆ ದೀಪಾವಳಿಗೆ ಶಟ್ರು ಮಾಡಿಸ್ಕೊಟ್ಟು ಸರಿಗೆ ನನ್ನ ಮರ್ತೇ ಬಿಟ್ಟಿನಲ್ಬೇ. ತತ್ತ ಹಾಕೊಂತೀನಿ. ಸರ್ದಾರ ಮಾಡಿಸ್ಕೊಟ್ಟು ಸರಿಗೆ ಹಾಕೊಳ್ಳಿಲ್ಲ ಅಂದ್ರ ಸ್ವರ್ಗದಂಗ್ ಕಾಣ್ತಿದ್ದಿ. ಏನೋ ಪರವ ಇದು. ಸಾವುಕಾರ್ತಿ ಸಿಂಗಾರಕ್ಕ ಗುಬ್ಬಿ ಅಂತ ಗುಬ್ಬಿ ಸಹಿತ ಹುಬ್ಬು ಹಾರಿಸ್ತಾವ. ಹಾ
ಬರಲಿ. ಗೆಳೆಯ ಗುಂಗುರು ಬೂದ್ಲ ಬಂಗಾರ ಬೇತ್ಲಿ ಅಂಗಲ್ ದೂರ ಬಂಗಲೇದ ಗೊಂಬಿ ಬರ್ಲಿ ಹೋಗುಣು. ನಾವಲ್ಲಪ್ಪ ಶಿವಪೂಜೆಗ ಕರಡಿ ಬಿಟ್ಟಂಗ ನಾನೇ ಕೊರ್ಲಿ, ನೀ ಹೋಗು. ಮತ್ ನೀನ್ ಇದ್ದೇ ಆಯ್ತಲ್ಲ ಕುಸ್ತಿ ತಮಾಷಾ. ಪೌಟಣಿ ಹತ್ತಾಕ ನನ್ನ ಕೈಯಾಗ ಆಗುವಲ್ದು, ನೀನ ಹೋಗಣ್ಣ ಕೈ ಮಾಡಿಸ್ಕೊಂಡ್ ಬಾರಲ್ಲ, ನಾ ಹಿಂದಾಗ ಮೆಲ್ಲಕ ಬರ್ತೇನ. ಏನು ಝಳ ಏನು ಝಳ, ಎಲ್ಲಿ ಎಲ್ಲಿ ತಂದಂಗಿಲ್ಲ ಐತೇನೆ ಬೇ ಎಲ್ಲಿ ನಿನ್ ಕಡೆಗೆ. ಆರ ಆರ